ಶೀತ ಆಯಿತು ಅಂದ ತಕ್ಷಣ ಸುಮಾರು ಜನ ಅಲರ್ಜಿ ಮಾತ್ರ ಅಂತ ತೊಗೊಂಡ್ಬಿಡ್ತಾರೆ. ಆದರೆ ಶೀತ ಆದ ತಕ್ಷಣ ಒಂದು ಉತ್ತಮವಾದ ಮನೆಮದ್ದು ಮಾಡಿಕೊಂಡ್ರೆ ತುಂಬ ಕಡಿಮೆ ಆಗುತ್ತೆ. ಅದೇನು ಅಂತ ಹೇಳಿದ್ರೆ, ಒಂದು ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಮೆಣಸಿನಕಾಳನ್ನು ಒಡೆದು ಹಾಕಿಬಿಟ್ಟು ನೀರು ಹಾಕಿ ಕುದಿಸಿ ಕಷಾಯ ಮಾಡಿ, ಜೊತೆಗೆ ಸ್ವಲ್ಪ ಬೆಲ್ಲ ಸೇರಿಸಿ ಅದಕ್ಕೆ ಕಷಾಯ ಮಾಡಿ ಕುಡಿದ್ರೆ, ಒಂದು 60 to 70 ml ಕುಡಿದ್ರೆ ಖಂಡಿತವಾಗಿಯೂ ಶೀತ ಕಡಿಮೆ ಆಗುತ್ತೆ. ದಿನಕ್ಕೆ 2 ಬಾರಿ ಕುಡಿಬೋದು, ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಕುಡಿದ್ರೆ ಶೀತ ಇಮಿಡಿಯೇಟಾಗಿ ಕಡಿಮೆ ಆಗುತ್ತೆ. ಇದರಿಂದ ಬೇರೆ ಗುಳಿಗೆಗಳನ್ನು, ಅಲರ್ಜಿ ಮಾತ್ರೆಗಳನ್ನು ತೊಗೊಳ್ಳೋದು ಕಡಿಮೆ ಮಾಡ್ಕೊಳ್ಬೋದು. ಧನ್ಯವಾದಗಳು.